ಗುಡ್ ಮಾರ್ನಿಂಗ್. ಇವತ್ತು ಹೊಸ ಸೀರೀಸ್ ಅನ್ನು ಸ್ಟಾರ್ಟ್ ಮಾಡೋಣ. ಕರೆಂಟ್ ಅಫೇರ್ಸ್ ಸೀರೀಸ್ ಇದು. 1000 ಟಾಪಿಕ್ಗಳನ್ನ ಮಾಡ್ತೀನಿ, ಸುಮಾರು 7-8 ತಿಂಗಳಲ್ಲಿ 1000 ಟಾಪಿಕ್ಗಳನ್ನ ಮಾಡ್ತೀನಿ. ಇವತ್ತು ಟಾಪಿಕ್ ನಂಬರ್ 1 ಇದೆ. ಟಾಪಿಕ್ ನಂಬರ್ 1, ದೇಶದಲ್ಲಿ ರಾಮ್ಸಾರ್ ತಾಣಗಳು 80. ಇದು ಫೆಬ್ರವರಿ ತಿಂಗಳಲ್ಲಿ ಕರೆಂಟ್ ಅಫೇರ್ಸ್ ಇತ್ತು, ಟಾಪಿಕ್ ನಂಬರ್ 1 ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. 80 ರಾಮ್ಸಾರ್ ತಾಣಗಳು ನಮ್ಮ ದೇಶದಲ್ಲಿದೆ. ಕನ್ಫ್ಯೂಸ್ ಮಾಡ್ಕೋತಾರೆ ಕೆಲವೊಬ್ರು, ಜಗತ್ತಿನಲ್ಲಿ 80 ರಾಮ್ಸಾರ್ ತಾಣಗಳಂತೆ ಅಲ್ಲ, ಭಾರತ ದೇಶದಲ್ಲಿ 80 ರಾಮ್ಸಾರ್ ತಾಣಗಳಿದೆ. ಜಗತ್ತಿನಲ್ಲಿ 2500 ಹೆಚ್ಚು ರಾಮ್ಸಾರ್ ತಾಣಗಳಿದೆ. ಅತಿ ಹೆಚ್ಚು ರಾಮ್ಸಾರ್ ತಾಣಗಳನ್ನ ಹೊಂದಿರತಕ್ಕಂತಹ ದೇಶ ಯುನೈಟೆಡ್ ಕಿಂಗ್ಡಮ್. ಓಕೆ, ಭಾರತ ದೇಶದಲ್ಲಿ 75 ಮಾತ್ರ ಇತ್ತು. 2024 ಫೆಬ್ರವರಿಯಲ್ಲಿ 5 ಪ್ಲೇಸ್ಗಳನ್ನ ಸೇರಿಸಿ 80 ಮಾಡಿದ್ದಾರೆ. ಹಾಗಾದ್ರೆ ಆ 5 ಪ್ಲೇಸ್ಗಳು ಯಾವುದು ಅಂತ ತಿಳ್ಕೊಳ್ಳೋದೆ ಕರೆಂಟ್ ಅಫೇರ್ಸ್. ಓಕೆ, 2024 ಕರ್ನಾಟಕದ 3 ಮತ್ತು ತಮಿಳುನಾಡಿನ 2 ಪ್ಲೇಸ್ಗಳನ್ನ ಸೇರಿಸಿದ್ರು. ಇದ್ರ ಬಹಳ ಇಂಪಾರ್ಟೆಂಟ್ ಅಂದ್ರೆ ಕರ್ನಾಟಕದ ಆ 3 ಪ್ಲೇಸ್ಗಳು ಯಾವುದು ಅಂತ ಹೇಳಿ ತಿಳ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ಒಳ್ಳೇದು, ಅಂಕ ಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶ ಯಾವ ಜಿಲ್ಲೆಯಲ್ಲಿದೆ ಅಂದ್ರೆ ವಿಜಯನಗರ ಜಿಲ್ಲೆಯಲ್ಲಿದೆ. ಎರಡನೇದು ಮಾಗಡಿ ಕೆರೆ ಗದಗದಲ್ಲಿದೆ. ಅಘನಾಶಿನಿ ನದಿ ಮುಖಜ ಭೂಮಿ ಉತ್ತರ ಕನ್ನಡ ಅಥವಾ ಕಾರವಾರದಲ್ಲಿದೆ. ಇವುಗಳನ್ನ ನಿಮಗೆ ಮ್ಯಾಚ್ ದ ಫಾಲೋಯಿಂಗ್ಸ್ ಅಂತ ಕೇಳಬಹುದು, ಅಥವಾ ಈ ಕೆಳಗಿನ ಯಾವುದು ಅಲ್ಲ ಅಂತ ಕೇಳಬಹುದು. ಒಟ್ಟಾರೆ ಕರ್ನಾಟಕದೇ 3 ಪ್ಲೇಸ್ಗಳನ್ನ 2024 ಇಸ್ವಿಯಲ್ಲಿ ರಾಮ್ಸಾರ್ ಜೌಗು ತಾಣಗಳ ಪಟ್ಟಿಯನ್ನು ಸೇರಿಸಿದ್ರು. ಹಾಗಾದ್ರೆ ಇನ್ನು 2 ಪ್ಲೇಸ್ಗಳು ತಮಿಳುನಾಡದ ಯಾವುದು ಅಂತ ತಿಳ್ಕೊಳ್ಳೋಣ. ಒಂದನೇದು ಕರೈವತ್ತಿ ಪಕ್ಷಿಧಾಮ, ಎರಡನೇದು ಲಾಂಗ್ವುಡ್ ಶೋಲಾ ಸಂರಕ್ಷಿತ ಅರಣ್ಯ. ಇದು ತಮಿಳುನಾಡದ 2, ಕರ್ನಾಟಕದ 3. ಹಾಗಾದ್ರೆ ಇದರ ಹಿನ್ನೆಲೆ ತಿಳ್ಕೊಂಡ, 1971 ಇಸ್ವಿಯಲ್ಲಿ ಫೆಬ್ರವರಿ 2 ಇರಾನ್ ದೇಶದ ಕ್ಯಾಸ್ಪಿಯನ್ ಅಂತಕ್ಕಂತಹ ಒಂದು ಸಮುದ್ರ ಇದೆ, ಅದರ ಪಕ್ಕ ರಾಮ್ಸಾರ್ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಒಂದು ಒಪ್ಪಂದ ಆಗ್ತದ. ಜಗತ್ತಿನಲ್ಲಿರ್ತಕ್ಕಂತಹ ಜೌಗು ತಾಣಗಳನ್ನು ನಾವು ಸಂರಕ್ಷಣೆ ಮಾಡೋಣ ಅಂತ ತಿಳ್ಕೊಂಡು, ಆ ಒಂದು ಸವಿನೆನಪಿಗಾಗಿ ನಾವು ಫೆಬ್ರವರಿ 2 ಪ್ರತಿ ವರ್ಷ ಫೆಬ್ರವರಿ 2 ವರ್ಲ್ಡ್ ವೆಟ್ಲ್ಯಾಂಡ್ ಡೇ ಅಂತ ಹೇಳಿ ಆಚರಿಸ್ತೀವಿ. ಈ ತರ ನಾವು ಆಚರಿಸೋದಕ್ಕೆ ಪ್ರಾರಂಭಿಸಿದ ಯಾವಾಗ ಅಂದ್ರೆ 1997 ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ವಿ. ವೆಟ್ಲ್ಯಾಂಡ್ ಡೇ ಅಂತ ಹೇಳಿ ಆಚರಣೆ ಆಗೋದಕ್ಕೆ ಸ್ಟಾರ್ಟ್ ಆದದ್ದು 1997. ಕನ್ಸೆಪ್ಟ್ ಬಂದದ್ದು 1971. ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗಾದ್ರೆ 2024 ಇಸ್ವಿಯಲ್ಲಿ ವೆಟ್ಲ್ಯಾಂಡ್ ಡೇ ಅಂತ ಆಚರಿಸ್ತೀವಿ, ವಿಶ್ವ ಜೌಗು ದಿನ ಅಂತ ಆಚರಿಸ್ತೀವಿ. ಅದರ ಥೀಮ್ ಏನಾಗಿತ್ತು ಅಂತ ಕೇಳ್ತಾರೆ, ಅದರ ಥೀಮ್ ವೆಟ್ಲ್ಯಾಂಡ್ ಅಂಡ್ ಹ್ಯೂಮನ್ ವೆಲ್ ಬೀಯಿಂಗ್, ವೆಟ್ಲ್ಯಾಂಡ್ ಅಂಡ್ ಹ್ಯೂಮನ್ ವೆಲ್ ಬೀಯಿಂಗ್ ಅಂತ ಹೇಳಿ ಅದರ ಥೀಮ್ ಆಗಿತ್ತು. ಓಕೆ, ಈ ಒಂದು ವೆಟ್ಲ್ಯಾಂಡ್ಗಳನ್ನ ಭಾರತ ದೇಶದಲ್ಲಿ ಯಾರು ಅನೌನ್ಸ್ ಮಾಡ್ತಾರೆ ಅಂತಕ್ಕಂಥದ್ದು ನಿಮಗೆ ಸ್ಟೇಟ್ಮೆಂಟ್ ಕೇಳ್ಬೋದು. ಭಾರತ ದೇಶದಲ್ಲಿ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಅಂಡ್ ಫಾರೆಸ್ಟ್ ಅಂಡ್ ಕ್ಲೈಮೇಟ್ ಚೇಂಜ್, ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಅಂಡ್ ಕ್ಲೈಮೇಟ್ ಚೇಂಜ್. ಪ್ರಸ್ತುತ ಇದಕ್ಕೆ ಸಚಿವರು ಯಾರಿದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಭೂಪೇಂದ್ರ ಯಾದವ್ ಅವರು ಇದಕ್ಕೆ ಸಚಿವರಿದ್ದಾರೆ. ಜಗತ್ತಿನಲ್ಲಿ 2500 ಹೆಚ್ಚು ಏನಿದೆ ರಾಮ್ಸಾರ್ ಸೈಟ್ಗಳಿದೆ. ಕರ್ನಾಟಕದಲ್ಲಿ 3 ಸ್ಥಳಗಳನ್ನ ಸೇರಿಸಿದ್ರು ಅಂತ ನಾನು ಹೇಳಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಎಷ್ಟು ಸ್ಥಳಗಳಿದೆ ಅಂತ ಕೇಳಿದ್ರೆ, ಕರ್ನಾಟಕದಲ್ಲಿ ಒಟ್ಟು 4 ರಾಮ್ಸಾರ್ ಸ್ಥಳಗಳಿದೆ. 3 ಯಾವುದು ಅಂತ ನಿಮ್ಗೆ ಗೊತ್ತಾಯ್ತು. ಮತ್ತೊಂದು ಯಾವುದಂದ್ರೆ ರಂಗನತಿಟ್ಟು ಪಕ್ಷಿಧಾಮ ಬಹಳ ಇಂಪಾರ್ಟೆಂಟು. ಇದು 2022 ಇಸ್ವಿಯಲ್ಲಿ ಘೋಷಣೆ ಆಗಿತ್ತು. ಓಕೆ, 2024 3 ಘೋಷಣೆ ಆಯಿತು ಕರ್ನಾಟಕದಲ್ಲಿ ಒಟ್ಟು. ಹಾಗಾದ್ರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ರಾಮ್ಸಾರ್ ತಾಣಗಳನ್ನ ಹೊಂದಿರತಕ್ಕಂತಹ ರಾಜ್ಯ ಯಾವುದು ಅಂತ ಪ್ರಶ್ನೆ ಬರ್ಬೋದು ನಿಮ್ಗೆ. ದಟ್ ಈಸ್ ತಮಿಳುನಾಡು. ತಮಿಳುನಾಡದಲ್ಲಿ 16 ವೆಟ್ಲ್ಯಾಂಡ್ಗಳಿವೆ. ಸೆಕೆಂಡ್ ಹೈಯೆಸ್ಟ್ ಯಾವುದಂದ್ರೆ ಉತ್ತರ ಪ್ರದೇಶ್, 10 ವೆಟ್ಲ್ಯಾಂಡ್ಗಳಿವೆ. 10 ವೆಟ್ಲ್ಯಾಂಡ್ಗಳು ಉತ್ತರ ಪ್ರದೇಶದಲ್ಲಿದೆ. ಓಕೆ, ಇನ್ನೊಂದು ವೆರಿ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ಮಾಂಟ್ರ್ಯಾಕ್ಸ್ ರೆಕಾರ್ಡ್ ಅಂತ ಹೇಳಿ. ಮಾಂಟ್ರ್ಯಾಕ್ಸ್ ರೆಕಾರ್ಡ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ನಿಮಗೆ ಕೇಳ್ಬೋದು. ಇಟ್ ಈಸ್ ಎ ರಿಜಿಸ್ಟರ್ ಆಫ್ ವೆಟ್ಲ್ಯಾಂಡ್ ಸೈಟ್ಸ್. ಇದೇನ್ ಮಾಡ್ತದೆ, ಒಂದು ರಿಜಿಸ್ಟರ್ ಮಾಡಿದೆ ಯಾವ ವೆಟ್ಲ್ಯಾಂಡ್ಗಳಲ್ಲಿ ಪರಿಸರದ ಗುಣಲಕ್ಷಣಗಳು ಬದಲಾವಣೆ ಆಗ್ತಾ ಇದೆ ಮತ್ತು ಮಾನವನ ಹಸ್ತಕ್ಷೇಪ ಆಗ್ತಾ ಇದೆಯೋ ಅದನ್ನ ರೆಕಾರ್ಡ್ ಮಾಡ್ತಕ್ಕಂತ ಒಂದು ರಿಜಿಸ್ಟರ್ ಮಾಂಟ್ರ್ಯಾಕ್ಸ್ ರೆಕಾರ್ಡ್. ಇದರಲ್ಲಿ ಎಲ್ಲಾ ರಾಮ್ಸಾರ್ ತಾಣಗಳ ರಿಜಿಸ್ಟ್ರೇಷನ್ ಇರೋದಿಲ್ಲ. ಯಾವ ರಾಮ್ಸಾರ್ ತಾಣಗಳ ರಿಜಿಸ್ಟ್ರೇಷನ್ ಇರುತ್ತೆ ಅಂದ್ರೆ, ಯಾವ ರಾಮ್ಸಾರ್ ತಾಣದಲ್ಲಿ ಪರಿಸರದ ಗುಣಲಕ್ಷಣಗಳು ಬದಲಾವಣೆ ಆಗ್ತಾ ಇದೆ, ಮಾನವನ ಹಸ್ತಕ್ಷೇಪ ಆಗ್ತಾ ಇದೆ, ಅದಕ್ಕೆ ಇದು ಮಾಂಟ್ರ್ಯಾಕ್ಸ್ ರೆಕಾರ್ಡ್ ಇದೆ. ಇದು ಯಾವ ತರನಾಗಿ ನೀವು ರೆಡ್ ಡಾಟಾ ಬುಕ್ ಅಂತ ಹೇಳಿ ಓದ್ತಿರ್ಲಿಲ್ಲ, ಆ ರೀತಿ ರಾಮ್ಸಾರ್ಗೆ ಸಂಬಂಧಪಟ್ಟಂಗೆ ಮಾಂಟ್ರ್ಯಾಕ್ಸ್ ರೆಕಾರ್ಡ್ ಅಂತಕ್ಕಂಥದ್ದು. ಇದರಲ್ಲಿ 48 ಹೆಚ್ಚು ಸೈಟ್ಗಳನ್ನ ಈಗಾಗಲೇ ರಿಜಿಸ್ಟರ್ ಮಾಡಲಾಗಿದೆ.
ಜೊತೆಗೆ ಯು ಪಿ ಎಸ್ ಸಿ ಅಥವಾ ಕೆ ಪಿ ಎಸ್ ಸಿ ಅಲ್ಲಿ ಕೇಳ್ತಕ್ಕಂತ ಪ್ರಶ್ನೆ ಏನಂದ್ರೆ, ವೆಟ್ಲ್ಯಾಂಡ್ ಆಗಿದೆ ಮತ್ತು ಅದು ಯುನೆಸ್ಕೋದ ವರ್ಲ್ಡ್ ಹೆರಿಟೇಜ್ ಸೈಟ್ ಅಲ್ಲಿ ಇದೆ. ನಿಮಗೆಲ್ಲ ಗೊತ್ತಿದೆ ಭಾರತ ದೇಶದಲ್ಲಿ 42 ಪ್ಲೇಸ್ಗಳನ್ನ ನಾವು ಯುನೆಸ್ಕೋದ ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿ ಗುರುತಿಸಿದ್ದಾರೆ. ಈ ವೆಟ್ಲ್ಯಾಂಡ್ ಕೂಡ ಹೌದು ಮತ್ತು ಅದು ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಹೌದು, ಅಂತದ್ ಯಾವುದು ಅಂತೇಳಿ ಕ್ವಶನ್ ಕೇಳ್ತಾರೆ. ದಟ್ ಈಸ್ ಸುಂದರ್ಬನ್ಸ್ ವೆಟ್ಲ್ಯಾಂಡ್ ವೆಸ್ಟ್ ಬೆಂಗಾಲ್ದಲ್ಲಿದೆ, ಕಿಯೋಗಾಡಿಯೋ ಘಾನಾ ನ್ಯಾಷನಲ್ ಪಾರ್ಕ್, ಇವೆರಡೂ ಕೂಡ ವೆಟ್ಲ್ಯಾಂಡ್ ಕೂಡ ಹೌದು, ಯುನೆಸ್ಕೋದ ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಹೌದು. ಇನ್ನು ನಿಮಗೆ ಪ್ರಶ್ನೆ ಕೇಳ್ತಕ್ಕಂತ ಸಮಯ, ಭಾರತ ದೇಶದಲ್ಲಿ ಅತ್ಯಂತ ಚಿಕ್ಕ ವೆಟ್ಲ್ಯಾಂಡ್ ಯಾವುದು? ಕೇವಲ ಅದು 0.2 ಸ್ಕ್ವೇರ್ ಫೀಟ್ ಮಾತ್ರ ಇದೆ. ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡ ವೆಟ್ಲ್ಯಾಂಡ್ ಯಾವುದು? ಅದು 4,230 ಸ್ಕ್ವೇರ್ ಫೀಟ್ ಇದೆ. ಓಕೆ, ಭಾರತ ದೇಶದ ಅತ್ಯಂತ ಹಳೆಯ ಅಂದ್ರೆ ಮೊಟ್ಟ ಮೊದಲು ಘೋಷಣೆ ಆಗಿರತಕ್ಕಂತ ವೆಟ್ಲ್ಯಾಂಡ್ ಯಾವುದು? ಅದು 1984 ಘೋಷಣೆ ಆಗಿದೆ. ಇಲ್ಲಿ 1, 2, 3 ಅಂತೇಳಿ ಕ್ವಶನ್ಸ್ ಇದೆ. ಇದಕ್ಕೆ ಕಮೆಂಟ್ ಬಾಕ್ಸ್ ಅಲ್ಲಿ ಎಲ್ಲರೂ ಕಮೆಂಟ್ ಹಾಕ್ಬೇಕು. ಹುಡುಕಿ ಒಂದ್ಸರಿ ನೀವು ಕಮೆಂಟ್ ಹಾಕಿದ್ರೆ ಇದು ನೆನಪುಳಿತದ, ಜೊತೆಗೆ ಪರೀಕ್ಷೆಯಲ್ಲಿ ಇದು ಬರುವ ಸಾಧ್ಯತೆ ಜಾಸ್ತಿ ಇರ್ತದ. ಇನ್ನೊಂದು ಲಾಸ್ಟ್ ಹೇಳಿ ಮುಗಿಸ್ತೀನಿ. 2024 ಇಸ್ವಿಯಲ್ಲಿ ವರ್ಲ್ಡ್ ವೆಟ್ಲ್ಯಾಂಡ್ ಡೇ ಅಂತೇಳಿ ಆಯ್ತು. ಅವತ್ತು ನಮ್ಮ ಭಾರತ ದೇಶದಲ್ಲಿ ಈ ವರ್ಲ್ಡ್ ವೆಟ್ಲ್ಯಾಂಡ್ ಡೇ ಅನ್ನ ಎಲ್ಲಿ ಆಚರಿಸಿದ್ರು ಅಂತ ಕೇಳ್ತಾರೆ, ಅದನ್ನ ನೀವು ಇಂದೋರ್ ಅಂತ ಹೇಳಿ ನೆನಪಿಟ್ಕೋಬೇಕು. ಇಂದೋರದಲ್ಲಿ ಸಿರ್ಪುರ ಅಂತಕ್ಕಂತಹ ಒಂದು ವೆಟ್ಲ್ಯಾಂಡ್ ಇದೆ, ಅದು ಕೂಡ ಒಂದು ವೆಟ್ಲ್ಯಾಂಡ್, ಇಂದೋರದಲ್ಲಿ ಇರತಕ್ಕಂತ ಸಿರ್ಪುರ. ಇಲ್ಲಿ ವರ್ಲ್ಡ್ ವೆಟ್ಲ್ಯಾಂಡ್ ಡೇ ಅನ್ನ ಆಚರಣೆ ಮಾಡಿದ್ರು. ಇಷ್ಟೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಯ್ತು. ಇದೇ ರೀತಿ ನಿಮಗೆ ಚುಟುಕು ಕರೆಂಟ್ ಅಫೇರ್ಸ್ ಗಳನ್ನ KS ಪೂರ್ವ ಪರೀಕ್ಷೆಗೆ ಮಾಡಲಾಗತ್ತೆ. ವಿಷಯವನ್ನ ತಿಳ್ಕೊಳ್ಳಿ, ಪ್ರಶ್ನೆಗೆ ಉತ್ತರವನ್ನ ಕಮೆಂಟ್ ಮಾಡಿ, ಜೊತೆಗೆ ನಿಮ್ದು ಏನಾದರೂ ಸಂದೇಹಗಳಿದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಥ್ಯಾಂಕ್ ಯು.